हलो हाय नमस्कार वेलकम बैक टू माय यूट्यूब चैनल ब्यूटी जोन कड़ा सो नानी ना वीडियो कप्पु द्राक्षियन्न सेवने ऐने प्रयोजन अल्सकोड़ता अदिंत मुंचे यार चैनल सब्सक्राइब मे नोड़ता प्लीज सब्सक्राइब मी पक्दी का बेल आइकन तपदे क्ली वीडियो इष्ट आगद लाइक शेयर कमेंट बनी वीडियोन शुरू में कप्पु बण्णद द्राक्षिगळु रुचियल्लि सिहियागिरुत्तवे आदरे इदु आरोग्यक्के वरदान अंद्रे तप्पागल्ल द्राक्षियल्लिरुवंतह ग्लूकोस् मैग्नीशियम् मत्तु सिट्रिक् आम्लदंतह अनेक पोषकांशगळु व्यक्तियन्न अनेक कायिलेगळिंद दूरविरिसलु सहाय माडुत्तदे कप्पु द्राक्षियन्न नियमितवागि सेविसोदरिंद ಬೊಜ್ಜು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಜೊತೆಗೆ ಮಧುಮೇಹ ರಕ್ತದೊತ್ತಡ ಹೃದ್ರೋಗಗಳು ಚರ್ಮ ಮತ್ತು ಕೂದಲಿಗೆ ಸಂಬಂಧಿಸಿದಂತ ಸಮಸ್ಯೆಗಳನ್ನು ನಿವಾರಿಸಬಹುದು ಇನ್ನು ಕಪ್ಪು ದ್ರಾಕ್ಷಿನ ತಿನ್ನೋದರಿಂದ ತೂಕ ನಷ್ಟಕ್ಕೂ ಕೂಡ ಸಹಕಾರಿಯಾಗುತ್ತದೆ ಕಪ್ಪು ದ್ರಾಕ್ಷಿನ ಸೇವಿಸೋದರಿಂದ ತೂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಬೊಜ್ಜು ಕಡಿಮೆ ಮಾಡಲು ಬಯಸುವ ಜನರು ಕಪ್ಪು ದ್ರಾಕ್ಷಿಯನ್ನ ತೆಗೆದುಕೊಳ್ಳಬೇಕು ಇದು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಉತ್ಪತ್ತಿಯಾಗುವುದನ್ನು ನಿಲ್ಲಿಸುವ ಮೂಲಕ ಬೊಜ್ಜಿನಂತಹ ಇತರ ಆರೋಗ್ಯ ಸಮಸ್ಯೆಗಳನ್ನು ಕೂಡ ತಡೆಯುತ್ತದೆ ಇದರ ಎರಡನೆಯ ಪ್ರಯೋಜನ ಬಂದು ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ ಕಪ್ಪು ದ್ರಾಕ್ಷಿಯನ್ನು ಸೇವಿಸೋದರಿಂದ ವ್ಯಕ್ತಿಯ ಏಕಾಗ್ರತೆ ಮತ್ತು ಸ್ಮರಣೆಯು ಕೂಡ ಹೆಚ್ಚಾಗುತ್ತದೆ ಅಷ್ಟೇ ಅಲ್ಲ ಕಪ್ಪು ದ್ರಾಕ್ಷಿನ ತಿನ್ನೋದರಿಂದ ಮಾನಸಿಕ ಅಸ್ಥಿರತೆಗಳನ್ನು ಕೂಡ ಗುಣಪಡಿಸಿಕೊಳ್ಳಬಹುದು ಹಾಗೆಯೇ ಮಧುಮೇಹಿಗಳಿಗೆ ಪ್ರಯೋಜನಕಾರಿ ಕಪ್ಪು ದ್ರಾಕ್ಷಿಯ ಸೇವನೆ ಮಧುಮೇಹವನ್ನು ಗುಣಪಡಿಸಲು ಸಹ ಸಹಾಯ ಮಾಡುತ್ತದೆ ಇದು ರಕ್ತದಲ್ಲಿನ ಇನ್ಸುಲಿನ್ ಮಟ್ಟವನ್ನು ಹೆಚ್ಚಿಸುವ ಮೂಲಕ ದೇಹದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ ಹಾಗೆಯೇ ಕೂದಲಿಗೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆ ಇದ್ದರೆ ನೀವು ಕಪ್ಪು ದ್ರಾಕ್ಷಿಯನ್ನು ತೆಗೆದುಕೊಳ್ಳಬೇಕು ಯಾಕಂದ್ರೆ ಇದರಲ್ಲಿ ಕಂಡುಬರುವಂತಹ ವಿಟಮಿನ್ ಇ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿ ಹಾಗೆಯೇ ಇದು ಸೋಂಕಿನಿಂದ ದೂರವಿರಿಸಲು ಕೂಡ ಸಹಕಾರಿ ಕಪ್ಪು ದ್ರಾಕ್ಷಿಯಲ್ಲಿನ ರೆಸ್ವೆರಾಟಲ್ ಅಂಶವು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರವನ್ನು ಕೊಲ್ಲಲು ಸಹಾಯ ಮಾಡುತ್ತದೆ ಕಪ್ಪು ದ್ರಾಕ್ಷಿಗಳು ವೈರಸ್ನ ವಿರುದ್ಧ ಹೋರಾಡುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ ಸೊ ಇದಿಷ್ಟು ಕಪ್ಪು ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಸಿಗುವಂತಹ ಪ್ರಯೋಜನಗಳು ಸೊ ಎಲ್ಲರಿಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಹಾಗೆಯೇ ಶೇರ್ ಮಾಡಿ ಕಮೆಂಟ್ ಮಾಡಿ ಇನ್ನು ಹೆಚ್ಚು ವಿಡಿಯೋಗಳಿಗಾಗಿ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಸ್ಕಾರ